ರೈಟ್. ಮುಂದ್ಕತೆ ಬರ್ತೀನಿ ಪೂರ ಬರ್ತಿಲ್ಲ. ಹ್ಞೂ. ನಮಸ್ಕಾರ ರೈತ ಬಾಂಧವರಿಗೆ. ನಾವಿವತ್ತು ಧನ್ವಂತರಿ ಕಂಪ್ನಿಯ RPS ಆರ್ಗಾನಿಕ್ ಔಷಧಗಳೊಂದಿಗೆ ನಮ್ಮ ಪ್ರಗತಿಪರ ರೈತರ ಜೊತೆ ಇದ್ದೇವೆ. ರೈತರು ನಿಮ್ದು ಹೆಸರೇನು ರೀ? ಶಂಕರಪ್ಪ ಬಸಪ್ಪ ಬಂಡಿ ಸಾಕಿನ ಅಲ್ಕುರ್ಕಿ. ಈ ರೈತರು ತಮ್ಮ ಗೋಧಿ ಬೆಳೆಗೆ ಧನ್ವಂತರಿ ಕಂಪ್ನಿ RPS ಮತ್ತು ಬೀಜೋಪಚಾರಗಳೊಂದಿಗೆ ಬೀಜೋಪಚಾರ ಮಾಡಿ ಬಿತ್ತಿರ್ತಾರೆ. ಇದು ಗೋಧಿ ಎಷ್ಟು ತಿಂಗಳದಾಯ್ತು ರೀ? ಇವಾಗ ಈಗೊಂದು 2 ತಿಂಗಳು ಸುಮಾರು. ಈಗ 2 ತಿಂಗಳದ ಗೋಧಿ ಇದೆ. ಇದಕ್ಕೆ ಸಾಯಿಲ್ ಗಾರ್ಡ್ ಮತ್ತು ಬೀಜೋರಿಚ್ RPS ಮೂಲಕ ಬೀಜೋಪಚಾರ ಮಾಡಿ ಬಿತ್ತಿರ್ತೇವೆ. ಇದು ಬೆಳೆ ಹೆಂಗೈತ್ರಿ? ನೀವು ವರ್ಷ ಬೆಳೆ ತಗೊಳ್ಳೋದಕ್ಕೂ ಈ ಸಲ ಬೆಳೆ ತಗೊಳ್ಳೋಕೆ ಏನು ವ್ಯತ್ಯಾಸ ಐತಿ? ವರ್ಷದಕ್ಕೆಲ್ಲ ಚಲೋ ಐತ್ರಿ ವರ್ಷ. ಇದಕ್ಕೆ ರಾಸಾಯನಿಕ ಗೊಬ್ಬರ ಯಾವ್ದಾರ ಹಾಕಿರಿ? ನೀವು ಚೀಲ ಗೊಬ್ಬರ ಯಾವುದು ಗೊಬ್ಬರ ಹಾಕಿಲ್ಲ. ಮತ್ತು ಬೀಜ ಬಿತ್ತು ಮುಂದಾಗ ಇವು ಬೀಜೋಪಚಾರ ಮಾತ್ರ RPS ಕಂಪ್ನಿಯ ಬೀಜೋಪಚಾರ ಎಣ್ಣೆ ಮಾತ್ರ ಹಾಕೈತಿರಿ. ಒಳ್ಳೆ ಯಾವುದೇ ತರ ಗೊಬ್ಬರ ಹಾಕಿಲ್ಲ. ಈಗ ಮ್ಯಾಲ್ಗಡೆ ಮತ್ತೆ ಈಗ ಯಾವ್ದಾರ ಗೊಬ್ಬರ ಹಾಕಿರಿ? ಇದಕ್ಕೆ ಇನ್ನೂ ಹಾಕಿಲ್ಲ, ಯಾವುದೂ ಹಾಕಿಲ್ಲಲ್ಲ. ಈಗ ಬೆಳೆ ಯಾವ ಥರ ಐತಿ ನಿಮಗೆ? ಬೆಳೆ ಮೊದಲಿನಕಿಂತ ಚಲೋ ಐತಿ. ಮೊದಲಿನಕಿಂತ ಚಲೋ ಐತಿ. ಪ್ರತಿ ವರ್ಷ ನೀವು ಮಾಡತಕ್ಕಂಥ ಬೆಳೆಗೆ ಯಾವ ಸಿಕ್ಕ ಗೊಬ್ಬರನ ಹಾಕಿ ಮಾಡಿದ್ರೆ ಸರಿ ಬರ್ತಿದ್ದಿಲ್ಲ. ಈ ಸಲ ಇದು ಒಂದೇ ತರಹದ ಆರ್ಗಾನಿಕ್ ಎಣ್ಣೆಯನ್ನು ಹಾಕಿರ್ತೀರಿ. ಇದ್ರ ಬಗ್ಗೆ ನಿಮ್ಗೆ ಮುಂದೆ ರೈತರಿಗೆ ಏನು ಹೇಳ್ದಕ್ಕ ಅನಿಸಿಕೆ ಬರುತ್ತೆ ನಿಮಗೆ? ಬೇರೆ ರೈತರಿಗೆ ಮಾಡ್ಕೊಳ್ಳೋರಿಗೆ ಚಲೋ ಬರ್ತಂತ ಹೇಳ್ಬೇಕಂತ ಮಾಡಿವಿ. ಇದ್ರಲ್ಲಿ ಖರ್ಚು ಕೂಡ ಕಡಿಮೆ, ಇಳುವರಿ ಜಾಸ್ತಿ. ಈಗ ಇಲ್ದವ್ರಿಗೆ ಎಲ್ಲರಿಗೂ ಸಾಕಾಕತ್ತೈತಿ. ಈ ಎಣ್ಣೆ ಖರ್ಚು ಅಷ್ಟ ಅಲ್ಲ ನಮಗ. ಹೌದ್ರಿ. ಉಳಿದ ಗೊಬ್ಬರ ಅಲ್ಲಿ ಕ್ಯಾರ ಸಿಗುತ್ತೆ, ಬಾಲ್ಕೊಡಿ ಸಿಗುತ್ತೆ ಅನ್ನೋಗಿಲ್ಲ. ಇದ್ರ ಮೇಲೆ ನೋಡ್ತೈತಿ. ಗೊಬ್ಬರ ಹಾಕ್ದಿದ್ರು ಇದೇ ಎಣ್ಣೆ ಮೇಲೆ ಸಂಪೂರ್ಣ ಬೆಳೆ ನೀವು ತಕ್ಕೋಬಹುದು. ಓಕೆ ಸರ್. ಇದರಿಂದ ಇಳುವರಿ ಕೂಡ ಹೆಚ್ಚಿಗೆ ಬರೋ ಸಂಬಂಧ ನೀವು ಧನ್ವಂತರಿ ಕಂಪ್ನಿಯ ಆರ್ಗಾನಿಕ್ ಔಷಧಿಗಳನ್ನೇ ಬಳಸಿರಿ ಎಂದು ಹೇಳ್ತೇವೆ. ನಿಮ್ಗೆ ಇದು ವರ್ಷಕ್ಕೆ ಎವರೇಜ್ ಎಷ್ಟು ಬರ್ಬೋದು ಇದು ಬೆಳೆ ವರ್ಷಕ್ಕಿಂತ ಈ ವರ್ಷಕ್ಕೆ? ಈ ಅವರೇಜ್ ವರ್ಷದಕ್ಕಿಂತ ಎಷ್ಟೋ ಅಲ್ಲಿ ನಮ್ಗೆ ಹೆಚ್ಚು ಸಿಗ್ತದೆ. ಸ್ವಲ್ಪ ಎಷ್ಟೋ ಅಲ್ಲಿ ಹೆಚ್ಚಿಗೆ ಸಿಗುತ್ತೆ. ಖರ್ಚು ವರ್ಷಕ್ಕಿಂತ ಸ್ವಲ್ಪ ಕಡಿಮೆ ಮಾಡಿದ್ರಿ. ಖರ್ಚು ಕಡಿಮೆ, ವರ್ಷದಕ್ಕಿಂತ ಇಳುವರಿ ಹೆಚ್ಚು ಬರುತ್ತೆ. ಇಳುವರಿ ಹೆಚ್ಚಿಗೆ ಬರ್ತದೆ. ಓಕೆ ಸರ್. ನಾವು ಇತ್ತಾಗದಿಲ್ಲ ಬೆಳೆ ಹೆಂಗೈತೆ ನಾವು ಇಲ್ಲೇ ಬೆಳೆ ಇದ್ರೆ ಮತ್ತೆ ಸುತ್ತಲೂ ಬೆಳೆ ಬೇಕಾಗಿರಿ. ಬೆಳೆ ಪೂರ ಐತೆ. ಅಲ್ಲಿ ಬೆಳೆ ಇರ್ಲಿಕ್ಕೆ ನಾವು ಯಾಕೆ ರೈತರು ಸುಳ್ಳು ಹೇಳೋದ್ರಾಗ ಏನೈತಿ? ಮತ್ತೊಬ್ರಿಗೆ ಲಾಭ ಮಾಡೋದು. ನಮಗೆ ಲಾಭ ಆದಾಗ ಇನ್ನೊಬ್ರಿಗೆ ಲಾಭ.